ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಕನ್ನಡ ಟೆಕ್. ನಾನು ಮಂಜುನಾಥ್. ಇವತ್ತಿನ ವಿಡಿಯೋದಲ್ಲಿ ಏನು ನೋಡ್ತೀವಿ ಅಂದರೆ ಆಲೋ ಈಸಲ್. ಏನಪ್ಪ ಇದು ಆಲೋ ಈಸಲ್ ಅಂತ ನೀವು ಕೇಳಬಹುದು. ಆಲೋವೆರಾ ನೋಡಿದಿರಲ್ವಾ, ಅಂದರೆ ಕನ್ನಡದಲ್ಲಿ ಲೋಳೆ ಸರ. ಸೊ ಆ ಒಂದು ಗಿಡದಿಂದ ಬ್ಯಾಟ್ರಿಯನ್ನು ತಯಾರಿಸಿದ್ದಾರೆ. ಸೊ ಇದಕ್ಕೆ ಆಲೋ ಈಸಲ್ ಅಂತ ಕರೆದಿದ್ದಾರೆ. ಸೊ ಈ ಒಂದು ಕಾನ್ಸೆಪ್ಟ್ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಾನು ಮಾತಾಡ್ತಾ ಇದ್ದೀನಿ. ಓಕೆ, ಸೊ ನವೀನ್ ಸುಮನ್ ಮತ್ತು ನಿಮಿಷಾ ವರ್ಮಾ ಅಂತ ಇಬ್ಬರಿದ್ದಾರೆ. ಸೊ ಅವರಿಬ್ಬರು ಸೇರಿಕೊಂಡು ಈ ಒಂದು ಆಲೋವೆರಾ ಬ್ಯಾಟ್ರಿಯನ್ನು ತಯಾರಿಸಿದ್ದಾರೆ. ಸೊ ಇದನ್ನು ನ್ಯಾಷನಲ್ ಸ್ಟಾರ್ಟ್ಅಪ್ ಅವಾರ್ಡ್ 2020 ಶೋ ಕೇಸ್ ಕೂಡ ಮಾಡಿದ್ದಾರೆ. ಸೊ ಅದರಲ್ಲಿ ಇವರು ಅವಾರ್ಡನ್ನು ವಿನ್ ಕೂಡ ಮಾಡಿದ್ದಾರೆ. ಓಕೆ, ಸೊ ಅದು ಎಲ್ಲ ಒಂದು ನ್ಯೂಸ್ ವೆಬ್ಸೈಟ್ನಲ್ಲೂ ಬಂದಿದೆ. ಸೊ ಇದರಲ್ಲಿ ಕಾನ್ಸೆಪ್ಟ್ ಏನಪ್ಪ ಅಂತ ನೋಡಿದ್ರೆ, ಈ ಒಂದು ಆಲೋವೆರಾ ಇದೆಯಲ್ವಾ, ಸೊ ಅದರಲ್ಲಿ ಕೆಮಿಕಲ್ ಎನರ್ಜಿ ಇರುತ್ತೆ. ಸೊ ಆ ಒಂದು ಕೆಮಿಕಲ್ ಎನರ್ಜಿಯಿಂದ ಎಲೆಕ್ಟ್ರಿಕ್ ಎನರ್ಜಿಯನ್ನು ಪ್ರೊಡ್ಯೂಸ್ ಮಾಡೋ ಥರ ಇವರು ಕಂಡುಹಿಡ್ದಿದ್ದಾರೆ ಒಂದು ಕೆಪಾಸಿಟರ್ನಲ್ಲಿ ಇಟ್ಟು. ಸೊ ಆ ಒಂದು ಎಲೆಕ್ಟ್ರಿಕಲ್ ಎನರ್ಜಿಯನ್ನು ಸ್ಟೋರ್ ಮಾಡೋಕ್ಕೂ ಕಂಡುಹಿಡ್ದಿದ್ದಾರೆ. ಸೊ ಅದೇ ಥರ ಈ ಒಂದು ಆಲೋ ಈಸಲ್ ಬ್ಯಾಟ್ರಿ ಏನಿದೆ, ನಾರ್ಮಲ್ ಬ್ಯಾಟ್ರಿಗಿನ ತುಂಬ ಚೀಪ್ ಆಗಿರುತ್ತೆ, ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ, ಮತ್ತು ನಾರ್ಮಲ್ ಬ್ಯಾಟ್ರಿಗಿನ 1.5% ಜಾಸ್ತಿ ಪವರನ್ನು ಕೂಡ ಕೊಡುತ್ತೆ. ಸೊ ಈ ಥರ ಒಂದು ಕಾನ್ಸೆಪ್ಟ್ ಬಂದಿದೆ. ಓಕೆ, ಸೊ ಅದ್ರ ಬಗ್ಗೆ ನಾನು ತಿಳಿಸ್ಬೇಕು ಅಂತ, ಈ ಒಂದು ಟೆಕ್ನಾಲಜಿ ಅಪ್ಡೇಟ್ ಸೊ ಎಲ್ರಿಗೂ ಗೊತ್ತಿರಬೇಕಲ್ವಾ. ಸೊ ಅದಕ್ಕೋಸ್ಕರ ನಾನು ನಮ್ಮ ಚಾನಲ್ನಲ್ಲಿ ಈ ಥರ ವೀಡಿಯೋಸ್ ಎಲ್ಲ ಮಾಡ್ತಾ ಇರ್ತೀನಿ. ಸೊ ಈ ಥರ ಟೆಕ್ನಾಲಜಿ ಬಗ್ಗೆ ಏನೇ ಒಂದು ಅಪ್ಡೇಟ್ ಬೇಕು ಅಂದರೂ ನಮ್ಮ ಚಾನಲ್ ಕನ್ನಡ ಟೆಕ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿಕೊಂಡು ಆಲ್ ನೋಟಿಫಿಕೇಶನ್ ಅನ್ನು ಎನೇಬಲ್ ಮಾಡಿದ್ರೆ ನಾನು ಇದೇ ಥರ ಯಾವಾಗೆಲ್ಲ ಹೊಸ ವೀಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ಕೂಡಲೇ ನೋಟಿಫಿಕೇಶನ್ ಅನ್ನೋದು ಬರುತ್ತೆ. ಸೊ ನೀವು ನಮ್ಮ ವಿಡಿಯೋಗಳನ್ನು ಮಿಸ್ ಮಾಡ್ಕೊಳ್ದೇ ನೋಡ್ಕೊಬಹುದು. ಸೊ ಇವತ್ತಿನ ವಿಡಿಯೋದಲ್ಲಿ ಇಷ್ಟೇ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಮತ್ತು ಈ ಒಂದು ಕಾನ್ಸೆಪ್ಟ್ನ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಇದು ನಿಜ ಆಗಿರ್ಬೋದಾ, ಸುಳ್ಳಾಗಿರ್ಬೋದಾ, ಸೊ ಇದ್ರ ಬಗ್ಗೆ ಎಲ್ಲ ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ಆದರೆ ಒಂದು ದೊಡ್ಡ ನ್ಯೂಸ್ ವೆಬ್ಸೈಟ್ ಎಲ್ಲ ಹೇಳ್ತಿದೆ, ಸೊ ಇದು ಪಾಸಿಬಲ್ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಸೊ ಅದಕ್ಕೆ ಈ ಒಂದು ಕಾನ್ಸೆಪ್ಟನ್ನು ನಿಮ್ಮ ಮುಂದೆ ತಂದಿದ್ದೀನಿ. ಸೊ ಮರ್ಯಾದೆ ಕಮೆಂಟ್ ಮಾಡಿ. ಬಾಯ್ ಬಾಯ್.